ನಮಸ್ತೆ, ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನೆಲ್ ದ ವರ್ಲ್ಡ್ ಆಫ್ ನಾಲೆಡ್ಜ್. ಇವತ್ತಿನ ವಿಡಿಯೋದಲ್ಲಿ ನಾವು 100 ದಿನಗಳ ಓದುವ ಆಂದೋಲನ ಕಾರ್ಯಕ್ರಮ, ಸೊ ಇಲ್ಲಿ ಬರುವಂತಹ ಚಟುವಟಿಕೆಗಳು, ಸಂಪನ್ಮೂಲಗಳನ್ನು ಬಳಸಿಕೊಂಡು ಯಾವ ರೀತಿ ತರಗತಿಯಲ್ಲಿ ನಿರ್ವಹಣೆ ಮಾಡಿ ವರದಿಯನ್ನು ಬರೆಯೋದಂತ ತಿಳಿಯೋಣ. ಈ ವಿಡಿಯೋದಲ್ಲಿ ಬಾಲ್ವಾಟಿಕ ಮತ್ತು 1ರಿಂದ 2ನೇ ತರಗತಿಗಾಗಿ ವರದಿಯನ್ನು ಚರ್ಚಿಸೋಣ. ಇದು ಒಂದು ಮಾದರಿ ಅಷ್ಟೇ. ನಾವಿಲ್ಲಿ ಬಾಲ್ವಾಟಿಕ 1ರಿಂದ 2, ಸೊ ಇಷ್ಟು ಮಕ್ಕಳನ್ನು ಬಳಸಿಕೊಂಡು ಚಟುವಟಿಕೆ ಮಾಡೋದ್ರಿಂದ 3 ಗುಂಪುಗಳನ್ನಾಗಿ ನಾವು ವಿಂಗಡಣೆ ಮಾಡ್ಬೋದು. ಮೊದಲನೇದು ಬಾಲ್ವಾಟಿಕ 1 ಗುಂಪು, 1ನೇ ತರಗತಿ 1 ಗುಂಪು, 2ನೇ ತರಗತಿಗೆ 1 ಗುಂಪು, ಈ ರೀತಿಯಾಗಿ ನಾವು ಗುಂಪುಗಳನ್ನಾಗಿ ಮಾಡ್ಕೋಬಹುದು. ಸೊ 1ನೇ ವಾರದ ಚಟುವಟಿಕೆಗಳ ಮತ್ತು ಬೇಕಾಗುವ ಸಂಪನ್ಮೂಲಗಳನ್ನು ಫಸ್ಟ್ ಡಿಸ್ಕಸ್ ಮಾಡೋಣ. ಸೊ ಫಸ್ಟ್ ವಾರದಲ್ಲಿ ಬರುವಂತಹ ಚಟುವಟಿಕೆ ಶಾಲಾ ಗ್ರಂಥಾಲಯಕ್ಕೆ ಭೇಟಿ, ವರ್ಣಮಾಲಾ ಪ್ರಪಂಚ ಮತ್ತು ಕುಟುಂಬದ ಕಥೆಗಳು ಅಂತ ಇದೆ. ಸೊ ಇಲ್ಲಿ ಬೇಕಾಗುವಂತಹ ಸಂಪನ್ಮೂಲಗಳಂದರೆ ನಮ್ಮ ಶಾಲೆಯಲ್ಲಿ ಲಭ್ಯವಿರುವಂತಹ ಪುಸ್ತಕಗಳು. ನಂತರ ವರ್ಣಮಾಲೆ ಅಂದಾಗ ಅಲ್ಲಿ ನಾವು ಇಟ್ಟು ಉಪ್ಪು ಮರಳು ಟ್ರೇ ಅನ್ನು ಬಳಸಿಕೊಂಡು ಈ ಚಟುವಟಿಕೆಯನ್ನು ನಾವು ಮಾಡ್ಬೋದು. ಸೊ ಫಸ್ಟ್ ವಾರದಲ್ಲಿ 1ನೇ ಗುಂಪು ಏನಿದೆ ಅಂತ ನೋಡೋಣ. ಸೊ 1ನೇ ಗುಂಪು ಅಂದಾಗ ಇಲ್ಲಿ ಈ ಗುಂಪು ಮಕ್ಕಳು ಶಾಲೆಯ ಗ್ರಂಥಾಲಯಕ್ಕೆ ಭೇಟಿ ನೀಡ್ತವೆ. ಅಲ್ಲಿ ಲಭ್ಯವಿರುವಂತಹ ಪುಸ್ತಕಗಳನ್ನು ಪಡೆದು ಮಕ್ಕಳು ತಮಗೆ ವಯಸ್ಸಿಗೆ ಅನುಗುಣವಾಗಿ ಚಿತ್ರವಿರುವಂತಹ ಪುಸ್ತಕಗಳನ್ನು ಕಲೆಕ್ಟ್ ಮಾಡಿಕೊಂಡು ಪುಸ್ತಕಗಳನ್ನು ಓದಿ 4ನೇ ವಾರದಲ್ಲಿ ಆ ಮಕ್ಕಳು ಆ ಕಥೆಯನ್ನು ಒಪ್ಪಿಸ್ಬೇಕಾಗತ್ತೆ. ಸೊ ಇದು ಗುಂಪು 1. ಸೊ ಗುಂಪು 2 ಅಂದಾಗ ವರ್ಣಮಾಲೆ ಪ್ರಪಂಚ. ಸೊ ಇಲ್ಲಿ ನಾವು ಏನೇನು ಸಂಪನ್ಮೂಲವನ್ನು ಬಳಸ್ಕೋಬೇಕಂದ್ರೆ ಟ್ರೇ, ಉಪ್ಪು, ಮರಳು ಮತ್ತು ಇಟ್ಟು. ಸೊ ಇವನ್ನು ಬಳಸ್ಕೊಂಡು ಮಕ್ಕಳು ತಮ್ಮ ಬೆರಳಿನ ಸಹಾಯದಿಂದ ಅಕ್ಷರಗಳ ಆಕಾರವನ್ನು ಗುರುತಿಸಿದ ಅಕ್ಷರಗಳ ರಚನೆ ಮಾಡ್ಬೋದು. 3ನೇ ಗುಂಪು ಅಂದಾಗ ಕುಟುಂಬದ ಕಥೆಗಳಂತಿದ್ದಾವೆ. ಸೊ ಮಕ್ಕಳು ತಮ್ಮ ಮನೆಯಲ್ಲಿರುವಂತಹ ಕುಟುಂಬದ ಸದಸ್ಯರ ಬಗ್ಗೆ ಹೇಳುತ್ತಾ ಕಥೆಗಳ ರೂಪದಲ್ಲಿ ಮಕ್ಕಳು ಅದನ್ನು ವಿವರಿಸ್ಬೋದು. ಮತ್ತು ತಮ್ಮ ಕುಟುಂಬದಲ್ಲಿ ವಿಶೇಷ ದಿನಗಳ ಆಚರಣೆ, ಹಬ್ಬ, ಹುಟ್ಟುಹಬ್ಬ, ಈ ಥರ ಹಲವಾರು ಕಾರ್ಯಕ್ರಮಗಳನ್ನು ಮಕ್ಕಳು ಹೇಳ್ಬೋದು. ಸೊ ಇದು ಕುಟುಂಬಕ್ಕೆ ಸಂಬಂಧಿಸಿದಂತೆ. ಸೊ ಇದು 3ನೇ ಗುಂಪಿನ ಕಾರ್ಯ. ಸೊ ಈ ರೀತಿಯಾಗಿ ನಾನು ವರದಿಯನ್ನು ಬರೆದಿದ್ದೀನಿ. ಸೊ ಇದು ಒಂದು ವರದಿ ಮಾದರಿ ಅಷ್ಟೇ. ಸೊ ನೀವಿದು ನಿಮಗೆ ತಿಳಿದಿರೋ ಹಾಗೆ ಇದು ವರದಿಯನ್ನು ಚೇಂಜ್ ಮಾಡ್ಕೋಬೋದು. ಸೊ ನೋಡಿದ್ರಲ್ಲ ಒಂದು ಮಾದರಿ ವರದಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.